देहि च पार्वती ಸಂಕಲ್ಪಪೂರ್ವಕವಾದ ಇಂಥ ಶುಭಗಳಿಗೆ ಷಷ್ಠಿ ತಿಥಿತಾನಿ ವಿಶೇಷವಾದ ನಾಗದೇವರ ಸಾನ್ನಿಧ್ಯವು ಪಂಚಾಮೃತ ಅಭಿಷೇಕಾದ ತಂಬಿಲಾರಾಧನ ಪೂಜೆ ಮಾತಾಪಿನ ಕೊಟ್ಟು ಷಷ್ಠಿ ವೃತ್ತಪತ್ವದ ಮಾತ ವಿಶೇಷವಾದ ನಾಗದೇವರಿಗೆ ಪ್ರಸನ್ನವಾದ ತಿಂಚಿ ಸೇವೆ ಕೊಡುತ್ತಿನ ಕೊಟ್ಟು ಅಪ್ಪ ಅನ್ನಪೂರ್ಣೇಶ್ವರಿಗೆ ವಿಶೇಷವಾದ ಅಮೃತಕ್ಕೆ ಸಂಕಲ್ಪ ಮಾಡಿದೆ ನಾಗಲ್ಲ ಆ ಬಳ್ಳಿದ ಕವಚವನ್ನು ಸಮರ್ಪಣೆ ಮಾಡಿದೆ ಕಪ್ಪೆಗಳ ಬಂದು ಚಿತ್ರಪಟದ ಮಧ್ಯೆ ಬಳ್ಳಿದ ಸಮರ್ಪಣೆ ಮಾಡಿಕೊಂಡು ಭಕ್ತಿ ನದಿ ಒಂದು ಇನಿತ ದಿನವ ನವರಾತ್ರಿಗೆ ಕೊರಗೊಂಡಿದ್ದು ಕಾರಣಾಂತರಗಳು ಇನಿ ಆ ನಾಗದೇವರ ದಿನೋಟೆ ಜತನೊಂದು ಅರಿಗಿದ್ದಿನ ನಾಗಂತೆ ಒಂದ ನಾಗೆ ಮೂರು ಪ್ರಧಾನ ನಾಗ ಬ್ರಹ್ಮದೇವಿ ಅಪ್ಪೆ ಅನ್ನಪೂರ್ಣೇಶ್ವರಿ ಆತ್ಮ ದಿನೋಟೆ ಎಂಗಳ ಕೊರಲೆ ಏಮನ್ಕೋಣ ಆತ್ಮ ಇಚ್ಛೆ ಆದದ್ದು ನಮ್ಮದಾರ ಸಾಕಿ ಪಂಚೇಂದ್ರದವರ ಈಗಲಿಗೆ ಅಪ್ಪೆನ ಸೇವೆ ಸಮರ್ಪಣೆ ಮಾಡಿಕೊಳ್ಳುತ್ತೆ ಪರಿಪೂರ್ಣವಾದ ಅದು ಮನಸ್ಸು ಮಾತ ಕರ್ತವ್ಯ ಎಂಬರ ಅದನ್ನು ಮಾತ್ರ ಜಯ ಮಾಡ್ತಾರೆ ಆ ನಾಗಬ್ರಹ್ಮದೇವೆಂಬಲ್ಲ ಅಪ್ಪೆನ ಮನಸ್ಸುದಾರಾಧನೆ ಮಾಡ್ಕೊಂಡು ಇಷ್ಟದೇವೆಂಬಲ್ಲ ಮಾತ ಸತ್ಯವನ್ನ ನಮಗೆ ಅನುಗ್ರಹ ತಿಕ್ಕಿನ ಆರಬಾರು ಅನುಗ್ರಹಿತ ಪೂರ್ವಕಗೊಂಡದ ಈ ಮಣ್ಣಿಗೆ ಗ್ರಾಮಕ್ಕೂ ಸಂಬಂಧಪಟ್ಟಿನ ಸೋಮನಾಥೇಶ್ವರ ದೇವರು ಈ ಮಣ್ಣದ ಆರಾಧ್ಯ ಶಕ್ತಿಯಾಯಿನ ನಾಗಬ್ರಹ್ಮದೇವರೇ ಅಪ್ಪೆ ಅನ್ನಪೂರ್ಣೇಶ್ವರಿ ಮಾತ ಅನುಗ್ರಹಿತದ ಅವತ್ತಂದು ಏನು ಮಾತ ಭಕ್ತವೃಂದ ಸಮಿತಿ ಅಭಿವೃದ್ಧಿ ಸಮಿತಿ ಸೇವಾ ಸಮಿತಿ ಮಹಿಳಾ ಸಮಿತಿ ಪಂಚನೆ ಹರಿನಾಮ ಸಂಕೀರ್ತನ ಮಹಿಳೆ ಮತ್ತೊಂದು ಮಾತೆಲ್ಲ ಇಷ್ಟಾರ್ಥನು ಅಪ್ಪೆ ಈ ಗರಿಗಡೆ ನೆರವೇರಿಸಿದ ರಕ್ಷಣೆ ಮಲ್ತೊಂದುರಿಗೆ ಮಕ್ಕಳ ಅನುಗ್ರಹನ ಕೊಟ್ಟು ನಮ್ಮ ಮಾತೆಯನ್ನು ರಕ್ಷಣೆ ಮಲ್ತದೆ ಮುಂದೆ ಪ್ರಸನ್ನ ಚಿತ್ತ ಪ್ರಸನ್ನ ಕಾಲ ಪ್ರಸನ್ನ ಮನಸ್ಸುಡೆ ನಾಗಬ್ರಹ್ಮದೇವೆರಡಲ ಅಪ್ಪೆ ಅನ್ನಪೂರ್ಣೇಶ್ವರನ ತಾಯಿದ ಪ್ರಸನ್ನ ಪ್ರಾರ್ಥನೆ ಮಲ್ತ ನಾಗದ ಬ್ರಹ್ಮದೇವರ ಪಾದಾರವಿಂದಕ್ಕೆ ಗೋವಿಂದ
ವಿಶೇಷವಾಗಿ ನಾಗಬ್ರಹ್ಮ ದೇವರ ಸಾನ್ನಿಧ್ಯದಲ್ಲಿ ಪಂಚಾಮೃತ ಪುರಸ್ಕೃತವಾದಂಥ ಅಭಿಷೇಕ ಸೇವೆ ನಡೆಯುತ್ತಾ ಸಮಯದಲ್ಲಿ ವಿಶೇಷವಾಗಿ ಅವರವರ ಸಂಕಲ್ಪದಲ್ಲಿ ಆಶ್ಲೇಷ ಪೂಜೆಯನ್ನು ಮಾಡುವುದನ್ನು ಸಂಕಲ್ಪಿಸಿದ್ದೇವೆ. ಅದೇ ಪ್ರಕಾರ ಮಾಡಿದಂಥ ಸೇವೆಯನ್ನು ಆ ನಾಗಬ್ರಹ್ಮ ಸಹಿತ ನವೋಪದ ಮಂಡಲದಲ್ಲಿ ಆಶ್ಲೇಷ ಮಂಡಲದ ಮಧ್ಯದಲ್ಲಿ ಬಲಿರುತ್ತಂಥ ವಾಸುಕಿ ನಾಗರಾಜ ದೇವರು ಸುಪ್ರಸನ್ನನಾಗಿದ್ದು ನಾವು ಕೊಟ್ಟಂಥ ಸೇವೆಯನ್ನು ಸ್ವೀಕಾರ ಮಾಡಿಕೊಂಡು ಅಗೋಚರವಾಗಿ ಬರುವಂಥ ನಾಗದೋಷ ನಾಗಭಾಗದ ನಾಗ ಉಪದ್ರಗಳಿದ್ದರೆ ಅದನ್ನೆಲ್ಲ ಪರಿಹರಿಸಿ ಆ ವಾಸುಕಿ ನಾಗರಾಜನ ಪೂರ್ಣ ಅನುಗ್ರಹದಿಂದ ಎಣಿಸಿದಂಥ ಎಲ್ಲ ಕರ್ತವ್ಯಗಳನ್ನು ನಾಗದೇವರು ಜಯಮಾಡಿಸಿ ನಡೆಸಿದ್ದಾರೆ ಎನ್ನುವಂಥ ಅನುಗ್ರಹವನ್ನು ಅದೇ ಪ್ರಕಾರ ಷಷ್ಠಿಯ ವ್ರತವನ್ನು ಬಿಡುವ ಸಮಯದಲ್ಲಿ ಕೆಲವರು ತಮ್ಮ ಅನುಗ್ರಹಕ್ಕೋಸ್ಕರ ಆಶ್ಲೇಷ ಬಲಿಪೂಜೆಯನ್ನು ಮಾಡಿ ಷಷ್ಠಿ ವ್ರತವನ್ನು ಸಮಾಪ್ತಿ ಮಾಡುವಂಥದ್ದು. ಅದೇ ಪ್ರಕಾರ ಮನಸ್ಸಿನಲ್ಲಿ ಎಲ್ಲ ಗ್ರಹಿಸಿದಂಥ ಎಲ್ಲ ವಿಚಾರಗಳನ್ನು ವಾಸುಕಿ ನಾಗದೇವರು ವಿಶೇಷ ದಿವಸದಲ್ಲಿ ರಕ್ಷಣೆಯನ್ನು ಮಾಡಿ ಅನುಗ್ರಹಿಸಬೇಕು. ಅದೇ ಪ್ರಕಾರ ಈ ಗಳಿಗೆಯಲ್ಲಿ ನಾಗದೇವರಿಗೆ ತಾಯಿ ಅನ್ನಪೂರ್ಣೇಶ್ವರಿಗೆ ಪ್ರಸನ್ನವಾದಂಥ ಪೂಜೆಯನ್ನು ಆ ಮಂಗಳಾರತಿಯನ್ನು ಸೇವೆಯನ್ನು ಮಾಡುವಂಥ ಸೇವೆಯನ್ನು ಅನ್ನಪೂರ್ಣೇಶ್ವರಿಯು ನಾಗಬ್ರಹ್ಮನ ಸ್ವೀಕಾರ ಮಾಡಿಕೊಂಡು ಯಾರೆಲ್ಲ ಸೃಷ್ಟಿ ವೃತ್ತವನ್ನು ಹಿಡಿದಿದ್ದೀರಾ ತಮ್ಮ ತಮ್ಮ ಇಷ್ಟಾರ್ಥವನ್ನು ದೇವರು ಅನುಗ್ರಹಿಸಬೇಕು. ಯಾರೆಲ್ಲ ನಾಗದೇವರಿಗೆ ವಿಶೇಷವಾದಂಥ ಫಲಾಭಿಷೇಕ, ತಂಬಿಲಾರಾಧನೆ, ಪಂಚಾಮೃತ ಸೇವೆ, ಅನ್ನದಾನ ಸೇವೆಯನ್ನೆಲ್ಲ ಕೊಟ್ಟಿದ್ದೀರಾ ಎಲ್ಲರನ್ನ ಆಶ್ಲೇಷ ಮಂಡಲ ಮಧ್ಯದಲ್ಲಿ ವಾಸುಕಿ ನಾಗರಾಜನು ಸುಪ್ರಸನ್ನನಾಗಿ ಎಲ್ಲರನ್ನು ರಕ್ಷಣೆ ಮಾಡುವಂಥ ಪ್ರಸನ್ನ ಚಿತ್ತ, ಪ್ರಸನ್ನ ಕಾಲ, ಪ್ರಸನ್ನ ಮನಸ್ಸಿನಿಂದ ವಾಸುಕಿ ನಾಗದೇವರ ಆಶ್ಲೇಷ ಮಂಡಲ ಮಧ್ಯದಲ್ಲಿ ಪ್ರಸನ್ನ ಪ್ರಾರ್ಥನೆ ಮಾಡುವುದು. ಎಲ್ಲರೇ ವಾಸುಕಿ ನಾಗದೇವರ ಪಾದಾರವಿಂದಕ್ಕೆ
ಷಷ್ಠಿ ಚಂಪಕಾ ಷಷ್ಠಿ ಎನ್ನುವಂತೆ ವಿಶೇಷವಾಗಿ ನಾಗದೇವರ ಸುಬ್ರಹ್ಮಣ್ಯ ದೇವರು ವಿಶೇಷವಾದ ನಾಗ ಬ್ರಹ್ಮದೇವರಿಗೆ ಷಷ್ಠಿದ ಪುರ್ತುಡು ಈ ದೇವರನ್ನ ಪ್ರತಿಷ್ಠಾಪನಾ ದಿನದ್ದು ನಮ್ಮ ಅನೇಕ ದೇವತಾ ಕರ್ತವ್ಯಗಳನ್ನು ಮತ್ತೊಂದು ಬರುತ್ತೆ ಷಷ್ಠಿ ವೃತ ಆ ಷಷ್ಠಿ ವೃತ್ತತಾನಿ ನಾಗದೇವರಿಗೆ ವಿಶೇಷವಾದ ಪ್ರಾತಃಕಾಲವು ಪಂಚಾಮೃತ ಫಲಾಭಿಷೇಕ ನಾಗತಂಬಿಲ ಸೇವೆ ಅಂಚನೆ ಆಶ್ಲೇಷ ಬದಿ ಸೇವೆ ಅಂಚನೆ ಷಷ್ಠಿ ಪೂಜೆ ಷಷ್ಠಿ ವೃತಪತ್ತಿನಗಳು ತಮ್ಮ ಸೇವೆಯನ್ನು ಕೊಟ್ಟು ಆ ದೇವರನ್ನ ಧ್ಯಾನದ ಆ ದಿನ ಹಿಡಿಯುತ್ತದೆ ಆ ಬಗ್ಗೆ ಸೇವೆಯನ್ನು ಸಮರ್ಪಣೆ ಮಾಡುವ ದಿನ ಉಪವಾಸ ಗಂಜಿಗೆ ತಿನ್ನಕ್ಕೆ ಕುರುನತ್ತಿಗೆ ಉಪವಾಸ ಇವುಗಳು ಹೆಚ್ಚೆ ಇತ್ತೇನೆ ಕುಡಿದಾರೆ ಅಂಚನೆ ದೇವರನ್ನ ಎದುರು ನಮ್ಮ ಕುಳಿದು ನಮ್ಮ ಇಷ್ಟಾರ್ಥನು ಪ್ರಾರ್ಥನೆ ಮಂತಂತ ಖಂಡಿತವಾದ ನಮ್ಮ ತುಳುನಾಡದವನ್ನೇ ಪಾತೆರವು ನಂಬಿನಾಗೆ ಇಂಬು ನವಿನಾರು ನಮಗೆ ಅನುಗ್ರಹ ಅಂಚಿನದವರ ಉಪವಾಸ ಅಂತ ದೇವರ ಎದುರು ನಮ್ಮ ಕುಳಿದು ಧ್ಯಾನ ಮಾಡ್ಕೊಂಡು ಅಂಚಿನ ಉಪವಾಸವನ್ನು ನಿಕಲಿನಿ ಷಷ್ಠಿ ವೃತ್ತದಾರಿ ದೇವರಿಗೆ ಸಮರ್ಪಣೆ ಮಾಡ್ತಿದ್ದಾರೆ ಕೈಗೆ ಮಂತ್ರಾಕ್ಷತೆ ಕೊಟ್ಟಿದ್ದಾರೆ ವಿಶೇಷವಾದ ನಂಬಿಲ ಸೇವೆ ಆಶ್ಲೇಷ ಬಲಿ ಸೇವೆಯನ್ನು ಮಾತ ಕೊಟ್ಟು ಪ್ರಸನ್ನವಾದಿತ್ತಿನ ಮಂಗಳಾನಂದ ಆ ನಾಗಬ್ರಹ್ಮದೇವರ ಸೇವೆಯನ್ನು ತುಯ್ಯರು ಮಾತ ಮನಸ್ಸು ಮಾತ ಇಷ್ಟಾರ್ಥನ ಇವರ ಮಾತ ದೇವರ ಜಯಮಂತರು ದೇವರ ಮಾತ ಇದಕ್ಕೆ ಸಹಾಯ ಸಹಕಾರ ಕೊಟ್ಟು ಆ ದೇವರ ನಮಗೆ ಪೂಜೆನ ಕೊಡಲು ಮಂದರೆ ಪುಷ್ಪಾರ್ಚನೆ ಅಂಜನೆ ಬಲ ಅಭಿಷೇಕ ಗೋಡಾಯನ ಅನ್ನದಾನದ ಸೇವೆಗೆ ಮಾತೆಯನ್ನು ಸಹಕಾರ ಕೊಡ್ತೀರ ಅದರ ಮಾತ ಇಷ್ಟಾರ್ಥ ನೆರವೇರಿಸಿ ಸಮಸ್ತ ಭಕ್ತಿಯನ್ನು ನಮಗೆ ಆ ಪ್ರಾರ್ಥನೆ ಈ ಮಂಡಳದ ಸತ್ಯರು ರಕ್ಷಣೆ ಮಂದಿರಿಗೆ ಎನ್ನಿಲಕ ದೇವರು ಆ ಕರ್ತವ್ಯವನ್ನು ನೆರವೇರಿಸಿದರಿಗೆ ಅನುಗ್ರಹ ಮುಖ್ಯತವಾದ ಈ ಷಷ್ಠಿದ ಶುಭ ಸಮಯಗಳು ನಮ್ಮ ಅಮೃತೇರು ಈ ನಮ್ಮ ಸಮಿತಿಗಳಲ್ಲೂ ವಿಶೇಷವಾದ ನಾಗದೇವರಿಗೆ ಕವಚ ಸಮರ್ಪಣೆ ಆನಿ ಮಲ್ತಿದ್ದೇವೆ ಇನ್ನು ಆರನೇ ಒಂಜಿ ನಮದಾಲ ಪನ್ನತ್ತ ಆರ್ನ ಮನಸ್ಸಿಗೆ ಅಪ್ಪೆ ಪ್ರೇರಣೆ ಕೊಟ್ಟು ಅಪ್ಪೆಗಳ ಒಂಜಿ ಅಲಂಕಾರ ಕೊರಡು ಹೋಗ್ಕೊಂಡದ್ದು ಅವಾಗ ಚಿತ್ರಪಟನ ಬದಲಾವಣೆ ಕರೆಜಿ ಮೂರ್ತಿ ಕೊಡ್ಚಿಕೊಂಡು ಚಿತ್ರಪಟೆ ಆದಿನ ಪೂರ್ಣ ಮಲ್ಕೊಡು ಹೋಗ್ಕೊಂಡು ನಮಗೆ ಆ ಗೋಚರನು ಅಮೃತರಿಗೆ ಆ ಅಪ್ಪೆ ಅನುಗ್ರಹಿಸಿದ್ದೇವೆ ಅವರದ್ದಾವರ ಇನ್ನು ವಿಶೇಷವಾದ ದಿನಟ್ಟು ಆ ಬೆಳ್ಳಿದ ಕವಚವನ್ನ ಅನ್ನಪೂರ್ಣೇಶ್ವರಿಗೆ ಸಮರ್ಪಣೆ ಮಾಡ್ತಿದ್ದೇವೆ ಅಂಜನೆ ಆರ್ನ ಇಷ್ಟಾರ್ಥ ಮಾತ ನೆರವೇರಿಸೋಡು ಅಂಜನೆ ಏನು ಮಾತ ಮೂರು ಭಕ್ತರಿಗೆ ಪ್ರಾರ್ಥನೆ ಮಾಡ್ಕೊಂಡು ದಿನ ಅಕಲ ಮಾತ ಇಷ್ಟಾರ್ಥ ನೆರವೇರಿದು ಅಪ್ಪೆ ಅನುಗ್ರಹ ಮಾಡ್ತದ್ದು ಸಂಸಾರವು ಭಕ್ತರಿಗೆ ಸರ್ವಂತರ್ಯಾಮಿ ಇನಿ ಭಗವತಿ ಇರುವಂತೆ ಅಂಚಿನ ಅನ್ನಪೂರ್ಣೇಶ್ವರಿ ಮಾತರಿಗಳ ಇನಿ ಪೊರ್ಲುಡು ಅನುಗ್ರಹ ಅಭಯ ಕೊರ್ಪಿನ ನಮ್ಮ ಮುರಾಣಿ ನವರಾತ್ರಿ ದಾನಿಯೇ ಅವೇನು ಪ್ರತಿಷ್ಠೆ ಮಾಡಿಕೊಂಡಿದ್ದಲ್ಲಿ ಕಾರಣಾಂತರುಡು ನವ ಎನ್ನೋನು ಮಾತ್ರ ಆ ದೇವರಿಗೆ ಆ ಅನ್ನಪೂರ್ಣೇಶ್ವರಿಗೆ ಹೆಂಚೆತ್ತನೆ ಬಂಡ ನಾಗದೇವರನ್ನ ದಿನತಾನೇ ಒಂಜಿ ಸೇವೆದ ತಂದು ಬಂದ್ಕೊಂಡು ಒಂಜಿ ಸಂಕಲ್ಪ ಇತ್ತನ ದಾನ ಇನ್ನು ವಿಶೇಷವಾದ ದಿನಟು ಆ ಅಪ್ಪೆ ಚಿತ್ರಪಟದ ಮಧ್ಯಡು ಒಳ್ಳಿಡ ಅಲಂಕಾರವಾದ ನಮಗ ಮಾತ ಭಕ್ತರಿಗೆ ತೂಪಿ ಲೆಕ್ಕ ಆ ಅಪ್ಪೆ ಅನುಗ್ರಹಿಸಿದ್ದೇವೆ ಅಮೃತರಿಗೆ ಆ ಕೊರ್ನಂಚಿನ ಸೇವೆನ ಅಪ್ಪೆ ಇನಿ ಪೂರ್ಣ ವಿಧಾನವನ್ನು ಸ್ವೀಕಾರವನ್ನು ತಂದು ನನ್ನ ಮೇಲ್ಗಾಲಗಳ ವಿಶೇಷವಾದ ಆ ಸೇವೆ ಕೊರಪಿನ ಯೋಗ ಭಾಗ್ಯವನ್ನು ಕೊರದು ಅದರ ಸಂಸಾರವು ಮಾತ ಮನಸ್ಸಲ್ಲಿ ಏನೂ ಅವೇನು ಮಾತ ಜಯಮಂದಿರಿಗೆ ಅನುಗ್ರಹಿತ ಕೊರಡು ಅಂಚನೆ ನಮ್ಮ ಮಾತ ಇನಿ ಒಟ್ಟು ಸೇರೋದು ನಮ್ಮ ಮಾತ ಇನಿ ಭೂಮಿಯ ಮನುಷ್ಯರಾದ ಬದುಕನ್ನಿಲ್ಲ ನಮ್ಮ ಮಾತೆಯನ್ನೆಲ್ಲ ಜೀವನವು ಸಾರ್ಥಕ ಮಂತ ನಡಪಾಲೆ ಬರೆದು ಆ ಸರ್ವಮಂಗಲ ಇಂಚಿ ಮಹಾಲಕ್ಷ್ಮಿಗಳ ನಾಗಬ್ರಹ್ಮದೇವರ ಪ್ರಸನ್ನ ಚಿತ್ತ ಪ್ರಸನ್ನ ಮನಸ್ಸು ಪ್ರಾರ್ಥನೆ ಓಂ ಸಂ ಸಮಜ್ಯೋತೇ ಮಹೇಶ್ವರಯ ಇಡಕದೇ ಸಮಿಚ್ಛದೇ ಸನೋಮ ಪುಣ್ಯಾಭರ ಸಂಗಚ್ಛದ್ದಂ ಸಂವದತ್ತಂ ಸಂಮೋಹನಾತ್ಮಶ್ಚಯಾನದ ದೇವಾ ಭಾಗವಿಧಾ ಪೂರ್ವೇ ಸಂಜಾನಾವಾಗದೆ ನಮೋ ಮಂದಸಮಿತಿದ್ರಮಾನಿ ಸಮಾನಂ ಮನಸಾ ಚಿತ್ತಮೇಜ ಸವಾನಂ ಮಂದ್ರವ್ಯಮಂದ್ರೈವ ಸವಾನೇನೋ ಹರುಷಾಮಿ ಸವಾನಿ ಮಹಾತೋ ಹೋರಿ ಸಮಾನಾದಯಾಯ ಸಮಾನಮಸ್ವೋ ಮನೋಯದಾ ಅವಸುಧಾಸನೆ विशङ्गनेत्रविलंशिकाढ्यं विशायुधं ज्वलदुष्टबाहु तन्नागरायं प्रणतोस्मृत्यम् अन्नपूर्णे सदा पूर्णे शङ्करप्राणवल्लभे ज्ञानवैराग्यसिद्ध्यर्थं भिक्षाद्देहि पार्वती अन्नपूर्णेश्वर्ये नमः।
ಮಾತೆಲ್ಲ ಕುಂದಿನಡೆ ಗೋವಿಂದ ಸ್ಮರಣೆ ಮಾಡ್ಬೋದು. ದೈವ ದೇವರನ್ನ ಕೆಲಸ ಆಗ ಮಾತೆಲ್ಲ ಬಂದ್ಬಿಟ್ಟು ಗೋವಿಂದ ಪಾಡಲಿ. ಆ ಗೋವಿಂದ ನಾಮ ಸ್ಮರಣೆ ನಡೆದು ಆ ಗೋವಿಂದ ಅಂತ ಪಾಡಿನಾಗ ನಮ್ಮ ಮನಸ್ಸು ರೂಪನಂಚಿನ ಭಯಗಳು ದೂರ ಆಪನಿಗೆ ದೇವರನ್ನ ಅನುಗ್ರಹ ತಿಕ್ಕೊಂಡಿಗೆ ಅದಕ್ಕೋಸ್ಕರ ಮಾತಶಕ್ತಿ ದೇವರು ಗೋವಿಂದ ಸ್ಮರಣೆ ನಂಚಿನ ಮೂಲ ನಾಗಬ್ರಹ್ಮದೇವರನ್ನ ಸಾನ್ನಿಧ್ಯ ಮಲ್ಲೆ ಮಾತೆಲ್ಲ ನಾಗಬ್ರಹ್ಮದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ, ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
Thank you.